ಪರಿಷತ್ ಚುನಾವಣೆಯಲ್ಲಿ ನೈಋತ್ಯ ಪದವೀಧರರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರುವ ಐನೂರು ಮಂಜುನಾಥ್ ಅವರನ್ನ ಬೆಂಬಲಿಸಿ ಗೆಲ್ಲಿಸುವಂತೆ ಎಂಎಡಿಬಿ ಅಧ್ಯಕ್ಷ ಆರ್ ಎಂ ಮಂಜುನಾಥ್ ಗೌಡ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ ಐನೂರು ಮಂಜುನಾಥ್ ಅವರು ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದ್ದು, ಈ ಬಾರಿ ಪದವೀಧರರು ಅವರಿಗೆ ಬೆಂಬಲ ನೀಡಬೇಕು ಅಂತ ಕೇಳಿಕೊಂಡ್ರು. ಜೂನ್ 3ನೇ ತಾರೀಕಿನ ವಿಧಾನ ಪರಿಷತ್ತಿನ ಈಶಾನ್ಯ ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳಾಗಿ ಹಾಲಿ ವಿಧಾನ ಪರಿಷತ್ ಸದಸ್ಯರು ರಾಜೀನಾಮೆ ಕೊಟ್ಟು ಮತ್ತೆ ಸ್ಪರ್ಧೆ ಮಾಡ್ತಾ ಇರುವಂಥ ಐನೂರು ಮಂಜುನಾಥ್ ಅವರು, ಮತ್ತು ಎರಡು ಬಾರಿ ಹಿಂದೆ ಸ್ಪರ್ಧೆ ಮಾಡಿದಂಥ ಕೆ ಮಂಜುನಾಥ್ ಕುಮಾರ್ ಅವರು, ಇಬ್ಬರೂ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಮತ್ತು ಅವ್ರು ಗೆಲ್ಲೋದು ಗ್ಯಾರಂಟಿ ಅನ್ನುವಂಥ ಭಾವನೆಯನ್ನು ವ್ಯಕ್ತ ಮಾಡ್ತಾ, ಯಾಕೆಂದರೆ ನನ್ನಂದಾಜು ನಾವು ಕಾಂಗ್ರೆಸ್ನವರು ಅತ್ಯಂತ ವ್ಯವಸ್ಥಿತವಾಗಿ ಮೊದಲನೇ ಬಾರಿಗೆ ನಾವು ಈ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಕೆಳಮಟ್ಟದಿಂದ ಚುನಾವಣೆಯನ್ನು ನಾವು ಮಾಡ್ತಾ ಇದ್ದೀವಿ. ನಾವು ಮತ್ತು ಸರ್ಕಾರದ ಇಬ್ಬರು ಅಭ್ಯರ್ಥಿಗಳಿಗೆ ಅನುಕೂಲವಾಗ ರೀತಿಯಲ್ಲಿ ಸರ್ಕಾರದ ನಿರ್ಧಾರಗಳು, ಒಂದು ಐನೂರು ಮಂಜುನಾಥ್ ಅವರ ಹೋರಾಟ, ಅವರು ನಾಲ್ಕು ಸದನಗಳನ್ನು ಪ್ರತಿನಿಧಿ ಮಾಡೋದ್ರ ಜೊತೆಗೆ ಪದವೀಧರರ ಪರವಾಗಿ ಮತ್ತು ಸರ್ಕಾರಿ ನೌಕರರ ಪರವಾಗಿ ಮತ್ತು ಕಾರ್ಮಿಕರ ಪರವಾಗಿ ಐನೂರು ಮಂಜುನಾಥ್ ಅವರ ಹೋರಾಟ ನನ್ನದು ಏಕಾಂಗಿ ಹೋರಾಟ ಅವ್ರದ್ದು. ಎಲ್ಲೂ ಕೂಡ ರಾಜಿ ಆಗಿದೆ, ಪಕ್ಷದಲ್ಲೂ ಕೂಡ ರಾಜಿ ಆಗದೆ ಈ ವರ್ಗದ ಜನರ ಪರವಾಗಿ, ಪದವೀಧರರ ಪರವಾಗಿ, ಸಿಬ್ಬಂದಿಗಳ ನೌಕರರ ಸರ್ಕಾರಿ ನೌಕರರ ಪರವಾಗಿ ಮತ್ತು ಕಾರ್ಮಿಕರ ಪರವಾಗಿ ಅವರ ಹೋರಾಟ ಏನಿದೆ ಅತ್ಯಂತ ಶ್ಲಾಘನೀಯ ಹೋರಾಟ ಅನ್ನೋದನ್ನು ಕೂಡ ನಿಮ್ಮ ಗಮನಕ್ಕೆ ತರ್ತಾ, ಈಗ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಬಿ ಜೆ ಪಿಯ ನಿರ್ಧಾರಗಳೇ ಮುಳುವಾಗ್ತದೆ. ಅವರು 2004ರಲ್ಲಿ ಜಾರಿ ಕೊಟ್ಟಂಥ NPS ಯೋಜನೆ ಏನಿದೆ, ರಾಷ್ಟ್ರೀಯ ನಿವೃತ್ತಿ ಯೋಜನೆ, ನಿಜವಾಗಲೂ ಕೂಡ ಅದು ನೌಕರ ವರ್ಗಕ್ಕೆ, ಸರ್ಕಾರಿ ನೌಕರ ವರ್ಗಕ್ಕೆ ಭಾಳ ದೊಡ್ಡ ಆಘಾತ ತರುವಂಥ ಕೆಲಸ. ಮಾನ್ಯ ಸಿದ್ದರಾಮಯ್ಯನವರ, DK ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದ ನಂತರ NPS ನಾವು ಕೈ ಬಿಟ್ಟು OPS ಜಾರಿ ತರ್ತೀವಿ ಎನ್ನುವಂಥ ಅವರ ನಿರ್ಧಾರ ಈ ಚುನಾವಣೆ ಮುಗಿದ ನಂತರ ಖಂಡಿತ ಅದರ ಬಗ್ಗೆ ಸರ್ಕಾರ ನೌಕರ ವರ್ಗದವರಿಗೆ ಪೂರಕವಾಗಿ ಕೆಲಸ ಮಾಡ್ತದೆ ಅನ್ನೋದು ಕೂಡ ಭಾಳ ದೊಡ್ಡ ವಿಚಾರ. ನಮಗೆ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳಿಗೆ ಭಾಳ ದೊಡ್ಡ ವಿಚಾರ. ಆ ದಿಸೆಯಲ್ಲಿ ಇವತ್ತು ಸರ್ಕಾರ ಇರೋದು ಕೂಡ ಸರ್ಕಾರ ಮತ್ತು ಜನಪರವಾದಂಥ ಏನು ಕಾರ್ಯಕ್ರಮಗಳನ್ನು ಮಾಡಿದೆ, ವಿಶೇಷವಾಗಿ ಪದವೀಧರ ಹೊಸದಾಗಿ ಪದವಿ ಪಡೆದಂಥ ಯುವಕರಿಗೆ ಏನು ಈಗ ಯುವನಿಧಿ ಘೋಷಣೆಯನ್ನು ಮಾಡಿ ಜಾರಿಗೆ ಕೊಟ್ಟಿದ್ದಾರೆ, ಅದು ಕೂಡ ಭಾಳ ದೊಡ್ಡ ಇಂಪ್ಯಾಕ್ಟನ್ನು ಈ ವರ್ಗದ ಪದವೀಧರರ ಮೇಲೆ ಬೀರುತ್ತದೆ. ಅದರಿಂದ ನಮ್ಮ ಅಭ್ಯರ್ಥಿಗಳು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ ಅನ್ನುವಂಥದ್ದು. ವಿಶೇಷವಾಗಿ ಈಗ ನಾನು ಕೇಳೋದು, BJP ಏನು ಆಧಾರದ ಮೇಲೆ ನೀವು ಈ ಓಟಿಗೆ ಹೋಗ್ತಾ ಇದ್ದೀರಿ, ನೀವು ಓಟ್ ಕೇಳೋದಕ್ಕೆ ಹೋಗ್ತಾ ಇದ್ದೀರಿ ನೀವು? ಈಗ ನನ್ನಂದಾಜು ಮಧು ಬಂಗಾರಪ್ಪನವರು ಶಿಕ್ಷಣ ಸಚಿವರು ಆದ ನಂತರ